वाक शुद्धि, कृति शुद्धि, ಶುದ್ಧವಾದಂತಹ ನಡವಳಿಕೆ, ಸರಿಯಾದ ರೀತಿಯಲ್ಲಿ ಭಾವಿಸಲೇಬೇಕು, ಸುಸಂಬದ್ಧವಾದಂತಹ ಮಧುರವಾದಂತಹ ಸತ್ಯಪೂರ್ಣವಾದಂತಹ ಮಾತನ್ನು ಆಡಲೇಬೇಕು. ಒಂದು ಕೆಲಸ ಕಾರ್ಯ ಮಾಡಿದರೆ ಅದು ಉಪಯುಕ್ತವಾಗಿರಬೇಕು, ಸಮರ್ಪಕವಾಗಿರಬೇಕು, ಇರಲೇಬೇಕು. ಯಾಕೆ ಅಂತ ಹೇಳಿದರೆ ಆಗಲೇ ಆ ರಾಗ ನಮ್ಮ ನಡತೆ ಅಂತ ಹೇಳ್ತಕ್ಕಂಥ ರಾಗ, ಬಗೆ ಬಗೆಯ ರಾಗ, ಆ ರಾಗ ರಾಗಿಣಿಗಳು ಅವುಗಳು ಸ್ಪಷ್ಟವಾದ ರೀತಿಯಲ್ಲಿ ವ್ಯಕ್ತವಾಗುವಂಥದ್ದು. ಆಗಲೇ ನಮ್ಮ ಆಧ್ಯಾತ್ಮಿಕ ಜೀವನ ಸಂಗೀತ ಅಂತ ಹೇಳ್ತಕ್ಕಂಥದ್ದು ಅತ್ಯಂತ ಮಧುರವಾಗಿ ಕೇಳಿಬರ್ತದೆ. ಎಲ್ಲರೂ ಅವರಿಗೆ ಕೈ ಮುಗಿತಾರೆ, ಎಷ್ಟು ಚೆನ್ನಾಗಿದ್ದೀರಿ ನೀವು ಅಂತ. ಸಂಗೀತಗಾರರಿಗೆ ಎಷ್ಟು ಚೆನ್ನಾಗಿ ಹಾಡಿದ್ರಿ ನೀವು ಅಂತ, ಅವರ ಕಂಠದಿಂದ ಹೇಗೆ ಹಾಡು ಬಂತು ಅಂತ ಅದನ್ನು ಕೊಂಡಾಡ್ತಾರೆ. ಇಲ್ಲಿ ಆಧ್ಯಾತ್ಮಿಕ ವ್ಯಕ್ತಿಯನ್ನು ಆ ವ್ಯಕ್ತಿಯನ್ನೇ ಕೊಂಡಾಡ್ತಾರೆ, ಅಷ್ಟೇ ಅಲ್ಲ ಕೈ ಮುಗಿತಾರೆ. ನಿಮ್ಮಂತೆ ಇರೋದಕ್ಕೆ ಈ ಜಗತ್ತಿನಲ್ಲಿ ಯಾರಿಗೂ ಸಾಧ್ಯ ಇಲ್ಲ ಅಂತ ಬಾಯ್ಬಿಟ್ಟು ಹೇಳದೇ ಇದ್ರೂ ಕೂಡ ಅವರಿಗೆ ಒಳಗಡೆಯಿಂದ ಅನಿಸ್ತದೆ. ಅವರು ಆ ಪವಿತ್ರತೆಯನ್ನು ಕಂಡು, ಆ ದಿವ್ಯವಾದಂಥ ಶೀಲವನ್ನು ಕಂಡು ಕೈ ಮುಗಿತಾರೆ. ಶ್ರೀರಾಮ ಇವತ್ತು ಸಂಪೂಜ್ಯನಾಗುವುದಕ್ಕೆ, ಶ್ರೀಕೃಷ್ಣ ಸಂಪೂಜ್ಯನಾಗುವುದಕ್ಕೆ ಎಲ್ಲ ಅವತಾರ ಪುರುಷರು, ಎಲ್ಲ ಸಾಧು ಸಂತರು ಇವತ್ತು ಸಂಪೂಜ್ಯರಾಗುವುದಕ್ಕೆ ಅವರು ಹೇಳಿದಂತಹ ಮಾತಲ್ಲ ಕಾರಣ. ಅವರು ಮಾಡಿದಂತಹ ಕಾರ್ಯಗಳು ಕೂಡ ಕಾರಣವಲ್ಲ, ಅವರ ಜೀವನದ ಅತ್ಯಂತ ಅಮೂಲ್ಯವಾದ ಶ್ರುತಿ ಶೀಲ. ಅಷ್ಟೇ ರಾಗಬದ್ಧವಾದಂತಹ ಅವರ ನಡವಳಿಕೆ, ಇದು ಇವತ್ತಿಗೂ ಕೂಡ ಜನಮನದಲ್ಲಿ ಶಾಶ್ವತವಾಗಿ ನಿಂತಿದೆ. ಅದರಿಂದ ಅವರನ್ನ ಹೆಸರನ್ನು ಉಚ್ಚರಿಸಿದ ತಕ್ಷಣವೇ ತಲೆಬಾಗುತ್ತದೆ. ಜನ ತಲೆ ಬಾಗಲಿ ಅಂತ ನಾವು ನಡ್ಕೊಳ್ಳೋದಲ್ಲ, ನಾವು ಆ ಥರ ನಡ್ಕೊಂಡಾಗ ಜನ ತಲೆ ಬಾಗ್ತದೆ ಅಂತ ಸಾಕ್ಷಿ ಅದಕ್ಕೆ. ಅರೆ ನಾವು ಸರಿಯಾಗಿದ್ದೇವೆ ಅಂತ ಅನ್ನೋದಕ್ಕೆ ಆ ಜನರೇ ಸಾಕ್ಷಿ. ಜನ ಒಂದು ಕನ್ನಡಿ ಇದ್ದಂತೆ ನಮ್ಮ ವ್ಯಕ್ತಿತ್ವವನ್ನೇ ಅವರು ಪ್ರತಿಫಲಿಸ್ತಾ ಇರ್ತಾರೆ. ಕೆಲ ಸತಿ ಕನ್ನಡಿ ಭೂತ ಕನ್ನಡಿ ಆಗಿಬಿಟ್ರೆ ನಾವಿರೋದಕ್ಕಿಂತ ವ್ಯತಿರಿಕ್ತವಾಗಿ ಕೂಡ ಪ್ರತಿಫಲಿಸೋದು ಇದೆ, ಇಲ್ಲ ಅಂತಲ್ಲ. ಆದರೂ ಕೂಡ ಒಳ್ಳೆಯ ಕನ್ನಡಿಯನ್ನೇ ಪ್ರಧಾನವಾಗಿ ಇಟ್ಕೊಳ್ಳಿ. ಹೀಗೆ ನಮ್ಮ ಜೀವನವನ್ನು ಭಗವಂತನಿಗೆ ಪ್ರೀತಿಯಾಗುವಂತೆ ರೀತಿಬದ್ಧವಾಗಿ ನಡೆಸಿಕೊಂಡು ಕೃತಾರ್ಥಗೊಳಿಸಿಕೊಳ್ಳೋಣ.